ರಮೇಶ್ ಕುಮಾರ್ ಹೇಳಿದ್ದು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದು ನಾನು ಡಿಸ್ಪ್ಯೂಟ್ ಮಾಡಕ ಹೋಗಲ್ಲ ನಮ್ಮ ಸಮಾಜದಲ್ಲಿ ಅನಿಷ್ಟ ಪದ್ಧತಿಗಳಂತೂ ಇದ್ದಾವೆ ನಾನು ಬೇರೆ ಧರ್ಮಗಳಲ್ಲಿ ಇಲ್ಲ ಅಂತ ನಾನು ಹೇಳಲಿಲ್ಲ ಎಲ್ಲೂ ಕೂಡ ಹೇಳಲಿಲ್ಲ ಅದರ ಒಂದು ನೋಡಬೇಕು ಈಗ ಒಬ್ಬ ರಾಜ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗ್ತಾನೆ ಒಬ್ಬ ದಲಿತ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗ್ತಾನೆ ಅವರಿಬ್ಬರು ಸಮಾನವಾಗಿ ಕೂತ್ಕೊಂಡು ಪ್ರೇಯರ್ ಮಾಡ್ತಾರೆ ರಾಜ ಆದವನು ಕೂಡ ಒಂದೇ ಪಕ್ಕಪಕ್ಕದಲ್ಲಿ ಕೂತ್ಕೊತಾನೆ ಇವರು ಕೂತ್ಕೊತಾರೆ ಅಂತ ಹೇಳಿ ನಾನು ಕ್ರಿಶ್ಚಿಯನ್ ಧರ್ಮನ ಸೇರ್ಕೊಳ್ಳಿ ಅಂತ ಅಲ್ಲ ನನ್ನ ಅಭಿಪ್ರಾಯ ನಾನು ಹಿಂದೂ ಆಗಿದ್ದೀನಿ ಹಿಂದೂ ಸರ್ ನಾನು ಹಿಂದೂನೇ ಅಲ್ಲ ನಮ್ಮಪ್ಪ ನನಗೆ ರಾಮ ಸಿದ್ದರಾಮ ಸಿದ್ದರಾಮಯ್ಯ ಅಂತ ಹೇಳಿದ್ರು ಸರ್ ಅರ್ಧಂಬರ್ಧ ಸತ್ಯ ಸಿ ಬಸವಣ್ಣವರು ಬಸವಣ್ಣವರು ದಲಿತ ಕ್ರೈಸ್ತರಿಗೆ ಪ್ರತ್ಯೇಕ ಚರ್ಚ್ಗಳಿದೆ ಅಂತ ಹೋರಾಟ ಮಾಡ್ತಾ ಇದ್ದಾರೆ ಬ್ರಾಹ್ಮಣರು ಹುಡುಗಿನ ಕೊಟ್ಟು ಮದುವೆ ಮಾಡಿಸ್ತಾರೆ ಅರ್ಧಂಬರ್ಧ ಹೇಳೋದು ಬೇಡ ಇದು ಯಾರ್ರಿ ಅವರು ಸುಮ್ಮನೆ ಕೂತ್ಕೊಳ್ಳಿಪ್ಪ ಏಯ್ ಕೂತ್ಕೊಳ್ಳಿ ಡಗ್ನಾಥ್ ಮಾಡ್ತಾರೆ ಇದು ಮೊದಲಿಂದ ನಡಕ ಬಂದಿದೆ ಆದರೆ ಬಲತ್ಕಾರ ಮಾಡಬಾರದು ಯಾವುದೇ ಮತಾಂತರಕ್ಕೆ ಹೋಗಬೇಡಿ ಅಂತ ಈಗ ನಾನು ಸ್ವಇಚ್ಛೆಯಿಂದ ಮತಾಂತರ ಆದರೆ ಅದರಿಂದ ಜನಸಂಖ್ಯೆ ಹೆಚ್ಚಾಗೋದ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ ಇಟ್ ಇಸ್ ಬಿಕಾಸ್ ಐ ಆಮ್ ಲಿವಿಂಗ್ ಹಿಂದೂಯಿಸಮ್ ಬಿಕಾಸ್ ನನಗೆ ಅವಮಾನ ತಡ್ಕೊಳಕ್ಕಾಗಲಿಲ್ಲ ಅದರಿಂದ ಬಿಡ್ತಾ ಇದ್ದೀನಿ ನನ್ನನ್ನು ದೇವಸ್ಥಾನದ ಒಳಗಡೆ ಬಿಡಲಿಲ್ಲ ಅದಕ್ಕೋಸ್ಕರ ಬಿಡ್ತಾ ಇದ್ದೀನಿ ನನ್ನನ್ನು ಪಬ್ಲಿಕ್ ವೆಲ್ನಲ್ಲಿ ನೀರು ತಗೊಳಕ್ಕೆ ಬಿಡಲಿಲ್ಲ ಅದಕ್ಕೋಸ್ಕರ